ಏ ಸೋಬಲ ರಾಜ ಶಕುನಿ, ರಾಜವೈಭವವನ್ನು ಮರೆತಿರುವೆಯಾ? ನೀನು ಹೊರವ ಮಾಡುತ್ತಿರುವ ಬೇಕಾದ ಕಾರ್ಯವನ್ನು ಮರೆತಿರುವೆಯ ಶಕುನಿ? ನೀನು ಮಾಡಿದ ಪ್ರತಿಜ್ಞೆ ಏನಾಯ್ತು? ನಿನ್ನ ಶಪಥವೇನಾಯ್ತು? ನೀನು ಬದುಕಿದ್ದು ವ್ಯರ್ಥ, ನೀನು ಬದುಕಿದ್ದು ವ್ಯರ್ಥ. ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮುಯಿಗೆ ಮುಯಿ, ದೇಶಕ್ಕೆ ದೇಶ, ಪ್ರತಿಕಾರಕ್ಕೆ ಪ್ರತಿಕಾರ. ಸಾಧು ಏಕಿ ಕುಕ್ಷಿ ಭಗವ ಕೋಕ ಕಂಠದ ಕರ್ಕಶ ಕೇಕೆ ಏಕಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ. ಅಖಂಡ ಭರತ ಖಂಡಕ್ಕೆ ಕೋಟ ಕುಕ್ಷಿ ಭಗವ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸರಸ ಸಲಪ ಸಾಧು. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ ದುರ್ಮಾರ್ಗಿ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಈ ನನ್ನ ಗಾಂಧಾರ ವಂಶೋದ್ಧಾರಕರು 99 ಮಂದಿ ಸಹೋದರರನ್ನು, ನನ್ನ ಪೂಜ್ಯ ತಂದೆಯನ್ನು ಮತ್ತು ನನ್ನನ್ನು ಆ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀ ನೀಡುತ್ತಿದ್ದ ಕಟು ಚಿತ್ರ ಹಿಂಸೆಯನ್ನು ನೆನೆಸಿಕೊಂಡರೆ ಈಗಲೂ ನನ್ನ ದೇಹವು ನಡುಗಲಾರಂಭಿಸಿರುವುದು, ಕೈ ಕಾಲುಗಳು ಒದುರಲಾರಂಭಿಸಿರುವುದು ಆ ಕಟು ಚಿತ್ರ ಹಿಂಸೆಯನ್ನು ನೆನೆಸಿಕೊಂಡರೆ ನನ್ನ ನರನಾಡಿಗಳಲ್ಲಿ ರಕ್ತವು ಕುದಿಯಲಾರಂಭಿಸಿರುವುದು. ದುರ್ಯೋಧನ, ಮೋಸಕ್ಕೆ ಮೋಸ, ಸೇಡಿಗೆ ಸೇಡು, ಮುಯಿಗೆ ಮುಯಿ. ವಜ್ರವನ್ನು ವಜ್ರದಿಂದಲೇ ಬೇರ್ಪಡಿಸಬೇಕು. ಅಂದು ನೀನು ಮಾಡಿದ ಮೋಸವು ಈಗಲೂ ನನ್ನ ಶ್ರುತಿ ಪಡಲದಲ್ಲಿ ಅಚ್ಚಳಿಯದೆ ಉಳಿದಿರುವುದು. ದುರ್ಯೋಧನ, ಅಚ್ಚಳಿಯದೆ ಉಳಿದಿರುವುದು. ಒಡಲಾಳದ ಬೆಂಕಿಯು ಪ್ರಚೋದನ ಕೈಯುವ ಜ್ವಾಲೆಯಂತೆ ಉಕ್ಕಿ ಸಮುದ್ರದ ತಡ ಸೇರಿರುವುದು.
ಸರ್ಪದ ಒಡಲಾಳದಲ್ಲಿರುವ ದುರ್ಯೋಧನ, ಕಾಳಿಂಗ ಸರ್ಪದ ಒಡಲಾಳದಲ್ಲಿರುವ ವಿಷದ ವಜ್ರದ ಬೆಂಕಿಯ ಜ್ವಾಲೆಯ ಆಗ ನನ್ನ ಮನಸ್ಸಿನಲ್ಲಿ ನಿನ್ನ ಮೇಲಿನ ಸೇಡು ದಹಿಸುತ್ತಿರುವುದು. ನೀ ನೀಡಿದ ಕಟುಚಿತ್ರ ಹಿಂಸೆಯು ನನ್ನ ಮನಸ್ಸಿನಲ್ಲಿ ಈಗಲೂ ನಾಟಿರುವುದು ದುರ್ಯೋಧನ. ಕಾಡಿನಲ್ಲಿರುವ ಮಗಪಕ್ಷಿ ಹಾಗೆ, ಹಾಸಿದ ಎಪ್ಪುಲಿ ಹಾಗೆ ದ್ವೇಷವನ್ನೇ ಒತ್ತು ತಿರುಗುತ್ತಿರುವ ಈ ನಾಗ ಸರ್ಪದ ಹಾಗೆ ನನ್ನ ಮನಸ್ಸಿನಲ್ಲಿ ದ್ವೇಷವು ಕಾರ್ಕೋಟದಂತೆ ಉಕ್ಕಿ ಹರಿಯುತ್ತಿರುವುದು ದುರ್ಯೋಧನ, ಉಕ್ಕಿ ಹರಿಯುತ್ತಿರುವುದು. ನನ್ನ ಮನಸ್ಸಿನಲ್ಲಿ ಈಗಲೂ ದ್ವೇಷದ ಜ್ವಾಲೆ ದಗದಗನೆ ದಹಿಸುತ್ತಿರುವುದು. ದಗದಗದಗಿಸಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ ಸದ್ದು. ದಗದಗದಗಿಸಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ನಮ್ಮನ್ನು ಸೋಲಿಸಿ ಕುರುಪತಿ ತಂದನು, ಹಸ್ತಿನಪುರಿಯ ಸೆರೆಯೊಳಗಿದ್ದನು. ನಮ್ಮನ್ನು ಸೋಲಿಸಿ ಕುರುಪತಿ ತಂದನು, ಹಸ್ತಿನಪುರಿಯ ಸೆರೆಯೊಳಗಿದ್ದನು. ಹೆಬ್ಬರವಾಗಿತ್ತು ನನ್ನಯ ಸೇಡು, ಸೇಡು ದುರ್ಯೋಧನ, ಸೇಡು. ಎಮ್ಮರವಾಗಿತ್ತು ನನ್ನಯ ಸೇಡು, ಸ್ಮಶಾನವಾಗಿತ್ತು ಕೌರವನಾಡು. ಎಮ್ಮರವಾಗಿತ್ತು ನನ್ನಯ ಸೇಡು, ಸ್ಮಶಾನವಾಗಿತ್ತು ಕೌರವನಾಡು. ದಗದಗ ದಗದಗ ದಗದಗದಗಿಸಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಸಂತು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದ ಯುದ್ಧವನ ಸಾವು. ನಮಗೊದಗಿದ ಯುದ್ಧವನ ಸಾವು. ಎಮ್ಮರವಾಗಿತ್ತು ನನ್ನಯ ಸೇಡು ದುರ್ಯೋಧನ, ಸೇಡು. ಎಮ್ಮರವಾಗಿತ್ತು ನನ್ನಯ ಸೇಡು, ಸ್ಮಶಾನವಾಗಿತ್ತು ಕೌರವನಾಡು. ದಗದಗ ದಗದಗ ದಗದಗದಗಿಸಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಸದ್ದು. ನೂರರಲ್ಲೊಬ್ಬನು ಉಳಿತಿ ಅನೇಕ, ತೀರಿಸಲಂದರ ಸಾಲು ಬೇಗ. ನೂರರಲ್ಲೊಬ್ಬನು ಉಳಿತಿ ಅನೇಕ, ತೀರಿಸಲಂದರ ಸಾಲು ಬೇಗ. ಎಮ್ಮರವಾಗಿತ್ತು ನನ್ನಯ ಸೇಡು ದುರ್ಯೋಧನ, ಸೇಡು. ಎಮ್ಮರವಾಗಿತ್ತು ನನ್ನಯ ಸೇಡು, ಸ್ಮಶಾನವಾಗಿತ್ತು ಕೌರವನಾಡು. ದಗದಗ ದಗದಗ ದಗದಗದಗಿಸಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ ಸದ್ದು. ದುರ್ಯೋಧನ, ನಾನು ಕೂಡ ನಿನ್ನಂತೆ ಸಾಮಂತರಾಜರಿಂದೊಡಗೂಡಿ ಸಾಮಂತರಾಜರಿಂದೊಡಗೂಡಿ ರತ್ನ ಖಚಿತ ಸಿಂಹಾಸನವನ್ನೇರಿ ರಾಜನಾಗಿ ಮೆರೆಯಬಹುದಾಗಿತ್ತು. ಹೊಗಳು ಬಟ್ಟಕ್ತಿಗಳಿಂದ ಹೊಗಳಿಸಿಕೊಂಡು, ಸಾಮಂತ ದೊರೆಗಳಿಂದ
ನಿನ್ನಂತೆಯೇ ನಾನು ಕೂಡ ನನ್ನ 99 ಮಂದಿ ಸಹೋದರನೊಳಗೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನೀನು ಮಾಡಿದ ಮೋಸ ಪ್ರತಿರೋಧದ ಜ್ವಾಲೆಯನ್ನು ಎಬ್ಬಿಸಿರುವುದು ದುರ್ಯೋಧನ. ಪ್ರತಿಶೋಧದ ಜ್ವಾಲೆಯು ಕಾರ್ಕೋಟಕ ವಿಷದ ಹಾಗೆ ಇಡೀ ಕಾಡನ್ನೇ ನಾಶ ಮಾಡಿರುವುದು. ಮರೆತೆಯ ತಾಯಿಯ ಅಣ್ಣ ಪ್ರೀತಿಯ ಮಾವನೆಂಬುದನ್ನು ಮರೆತು ದುರ್ಯೋಧನ ಒಡಲಾಳಂಚಿನ ನೋವಿನ ಜ್ವಾಲೆಯು ಈಗಲೂ ನನ್ನ ಪ್ರತಿಶೋಧದ ಭಾರವನ್ನು ದಹಿಸುತ್ತಿರುವುದು. ದುರ್ಯೋಧನ ದಹಿಸುತ್ತಿರುವುದು. ಬೆಂಕಿಯ ಜ್ವಾಲೆಯ ಪ್ರತಿರೋಧವು ನನ್ನ ಮನಸ್ಸನ್ನು ಪುಟಿದ ಇಂಚಿನ ಹಾಗೆ ಪ್ರತಿ ಕ್ಷಣವೂ ನನ್ನನ್ನು ದಹಿಸುತ್ತಿರುವುದು. ದುರ್ಯೋಧನ ಮರೆತೆಯ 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 ದುರ್ಯೋಧನ, ನೀನು ನೀಡುತ್ತಿದ್ದ ಕಟು ಚಿತ್ರ ಹಿಂಸೆಯನ್ನು ಮರೆತೆಯ. ನನ್ನ ಇಡೀ ಕುಟುಂಬವನ್ನೇ ಆ ನರಕ ಯಾತನೆಯಲ್ಲಿಟ್ಟು ನೀ ನೀಡುತ್ತಿದ್ದ ಇಡೀ ಅನ್ನ, ಒಳಲೆ ನೀರು, ಮರೆತೆಯ ದುರ್ಯೋಧನ, ಮರೆತೆಯ ಆ ಇಡೀ ಅನ್ನ, ಒಳಲೆ ನೀರನ್ನು ಆ ನನ್ನ ಹತಭಾಗ್ಯ ಸಹೋದರರು ನಿನ್ನ ಮೇಲಿನ ಸೆಡಿಗೆ ಒಂದೊಂದು ತುತ್ತನ್ನು ಒಗ್ಗೂಡಿಸಿ ಒಳಲೆ ನೀರನ್ನು ಸೇರಿಸಿ ಪ್ರತಿಶೋಧದ ಭಾರವನ್ನು ತೀರಿಸಲು ಆ ಇಡೀ ಅನ್ನ ಒಳಲೆ ನೀರನ್ನು ಒಪ್ಪಿಸಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ. ಒಬ್ಬೊಬ್ಬರಾಗಿಯೇ ಹತರಾದರು. ಆ ಪ್ರತಿಶೋಧದ ಭಾರವು ಈಗಲೂ ನನ್ನೆದೆಯನ್ನು ದಹಿಸುತ್ತಿರುವುದು. ಮೋಸದ ತಂತ್ರವನ್ನು ಮೋಸದಿಂದಲೇ ಎಣೆಯಬೇಕು. ದುರ್ಯೋಧನ, ಮೋಸದಿಂದಲೇ ಎಳೆಯಬೇಕು. ನೀನು ಮಾಡಿದ ಮೋಸದ ತಂತ್ರವನ್ನು ಈ ಶಕುನಿಯ ಪಗಡೆಯಾಟದಲ್ಲಿ ಪ್ರವೀಣನ ಕೈಯಲ್ಲಿ ತಪ್ಪಿಸಿಕೊಂಡೋಗಲು ಸಾಧ್ಯವಿಲ್ಲ ದುರ್ಯೋಧನ, ಸಾಧ್ಯವಿಲ್ಲ. ಈಗಲೂ ಅವರ ಪ್ರತಿಶೋಧದ ಭಾರವು ನನ್ನ ಹೃದಯವನ್ನು ದಹಿಸುತ್ತಿರುವುದು, ದಹಿಸುತ್ತಿರುವುದು ದುರ್ಯೋಧನ, ದಹಿಸುತ್ತಿರುವುದು. ಅವರ ಚಿನಶೂನ್ಯ ದೃಷ್ಟಿಯು ಈಗಲೂ ನನ್ನ ಮನಸ್ಸನ್ನು ಚಲಿತಗೊಳಿಸುತ್ತಿರುವುದು. ಮರೆಯಬೇಡ ದುರ್ಯೋಧನ, ಮರೆಯಬೇಡ. ಕುರುವಂಶದ ಅಜಸ್ತ್ರಧಾರೆಯಿಂದ ನನ್ನ 99 ಮಂದಿ ಸಹೋದರರನ್ನು ಪುನಃ ಉಜ್ಜೀವನಗೊಳಿಸುವೆನು, ಉಜ್ಜೀವನಗೊಳಿಸುವೆನು ದುರ್ಯೋಧನ, ಉಜ್ಜೀವನಗೊಳಿಸುವೆನು. ಅಳಬೇಡಿರಿ, ಅಳಬೇಡಿರಿ. ಅಣ್ಣ ಅಣ್ಣ ಅಣ್ಣ
ಅನ್ನ ಒಳಲ ನೀರನ್ನು ಸೇವಿಸಿ ಅಣ್ಣ. ಈ ಶಕುನಿಯು ಇನ್ನೂ ನಿಮ್ಮ ಸೇಡನ್ನು ತೀರಿಸಲು ಅಣ್ಣ. ಬದುಕಿರುವೆನು. ಅಳಬೇಡಿರಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ, ನನ್ನ ತಂದೆಯ ಮೂಳೆಯಿಂದ ತೆಗೆದ ಈ ಪಗಡೆಯಾಟವು ಇಡೀ ಕುರುಕ್ಷೇತ್ರದ ದಿಕ್ಕನ್ನೇ ಬದಲಿಸಿ ದ್ವೇಷದ ಜ್ವಾಲೆಯನ್ನು ಬೇರೂರಿ ಕುರುಕ್ಷೇತ್ರದ ವಿಧಿಯನ್ನೇ ಬದಲು ಮಾಡುವೆ. ಮರೆತೆಯ ದುರ್ಯೋಧನ? ಮುಯ್ಯಿಗೆ ಮುಯ್ಯೇ. ಸುಯೋಧನ, ಸಾಮ್ರಾಟನೆಂದು ಮೆರೆಯುತ್ತಿರುವೆಯಾ? ನಾನು ನೀಡುವ ಈ ಹಿಂಸೆಯು ದುರ್ಯೋಧನ, ಕುರುಕ್ಷೇತ್ರದಲ್ಲಿ ನಿನಗೆ ಸಿಗುವ ಭಯಾನಕ ಹಿಂಸೆಗಿಂತ ಈ ಕುರುಕ್ಷೇತ್ರದಲ್ಲಿ ಶಕುನಿಯಿಂದಾಗುವ ಹಿಂಸೆಯು ಅತ್ಯಂತ ಕಠಿಣವಾಗಿರುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರುವಿನ ರಕ್ತದಿಂದ ಕಳಂಕಿತನಾಗಿ ನೀನು ಕೂಡ ನನ್ನ ಹಾಗೆ ಪುತ್ರ ಶೋಕದಿಂದ ದಯಿಸುತ್ತಿರುವಾಗ ದಯಿಸುವಂತೆ ಮಾಡುವೆನು. ಈ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಿನಗಾಗಿ ಒಂದು ನಿಟ್ಟಿಸುರನ್ನು ಬಿಡುವುದಲ್ಲದೆ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆನು. ದುರ್ಯೋಧನ, ನರಕದ ಮಾರ್ಗ. ಶಕುನಿಯ ಕಳ್ಳಬಳ್ಳ ಶಕುನಿಗೆ ಎಂದಿಗೂ ಅಪಜಯವೇ, ಶಕುನಿಗೆ ಎಂದಿಗೂ ಅಪಜಯವೇ. ದುರ್ಯೋಧನ, ಶಕುನಿಯ ಕಳವಳ ತನು ಮನವೇ, ಶಕುನಿಗೆ ಎಂದಿಗೂ ಅಪಜಯವೇ, ಶಕುನಿಗೆ ಎಂದಿಗೂ ಅಪಜಯವೇ. ಕುಲನಾಶಗೈಯುವ ತನಕ ಅನುಸರಿಸುವೆನು ತನಕ. ಅನುಸರಿಸುವೆನು ತನಕ. ರಣರಂಗದಿ ರಣರಾಶಿಯ, ರಣರಂಗದಿ ರಣರಾಶಿಯ ನಾನೆಂದಿಗೂ ಗೆಲ್ಲುವ ಅಪಜಯ, ನಾನೆಂದಿಗೂ ಗೆಲ್ಲುವ ಅಪಜಯ. ಶಕುನಿಗೆ ಕಳ್ಳವಳ ಶಕುನಿಗೆ ಎಂದಿಗೂ ಅಪಜಯ, ಕಾಳಿಂಗ ಸರ್ಪವನ್ನಿಡಿದು ವಿಷವನ್ನು ತಟ್ಟಿಸಿ ರೋಷದಲ್ಲಿ ರಣರಂಗದಿ ರಣರಾಶಿಯ, ರಣರಂಗದಿ ರಣರಾಶಿಯ ಈ ಶಕುನಿಗೆ ಎಂದಿಗೂ ಅಪಜಯದ, ನಾನೆಂದಿಗೂ ಗೆಲ್ಲುವ ಅಪಜಯವ. ಶಕುನಿಯ ಕೆಳವಳ ಕಣ್ಣು ಮನವಿ, ಶಕುನಿಗೆ ಎಂದಿಗೂ ಅಪಜಯವ, ಈ ಶಕುನಿಗೆ ಎಂದಿಗೂ ಅಪಜಯವ. ಕೆಲವರವ ದುರ್ಯೋಧನ, ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ಶಾಂತನಾಗು ದುರ್ಯೋಧನ.
ನಿನ್ನ ಕುಲವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಇಷ್ಟೊಂದು ಅವಸರವೇ ಕುರುರಾಜ? ಅವ ನಾನು ಮಾಡುತ್ತಿರ್ತೇವೆ. ಚಿಂತೆ ಏಕೆ ಕುರುರಾಜ? ಚಿಂತೆ ಏಕೆ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತ ನಿನ್ನ ಸಹಾಯಕ್ಕೆ ಹೊರಡ್ರೆಂದು ದೂತನು ಈ ದಿನ ಸಮಾಚಾರವನ್ನು ತಿಳಿಸಿದನಲ್ಲವೇ ಕೌರವೇಶ್ವರ? ಚಿಂತೆ ಏಕೆ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಸ್ವಾಯುತ ಕಲಹ, ಜಾತಿ ಹಿಂಸೆ ಮಾವ, ನನ್ನ ಈ ದುರ್ಯೋಧನ ತೋಳ್ಬಲಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ, ಸ್ವಾಯುತ ಕಲಹ ಇವು ಉಚಿತವೇ ಮಾವ. ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತುಗಳನ್ನು ನಯವಾಗಿ ತಿರಸ್ಕರಿಸಿಬಿಟ್ಟನು ಮಾವ. ದುರ್ಯೋಧನ ಕೃಷ್ಣ ಕ್ಷತ್ರಿಯ ಜಾತಿಯ ಕ್ಷತ್ರಿಯ ಜಾಪನೆಯ ಅವನ ಸಹೋದರ ಅಣ್ಣ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ ನಾಳಿನ ಪ್ರಾಂತ ಕಾಲ ರಾಜ್ಯಸಭೆಯಲ್ಲಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸಿಕೊ. ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ. ಆತನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದೂರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ ಪ್ರಜಾ! ಅವಹೇಳನವಲ್ಲ ಪ್ರಿಯ ಸಹೋದರ, ಕೃಷ್ಣನು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರಲ್ಲದೆ ಮತ್ತೆ ಹಾರಿರುವರು. ಈ ದಿನ ವಿದುರನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸಿಕೊ. ಯದು ನಂದನನು ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು ಸಹೋದರ ನೋಡಿದೆ ಮಾವ, ಎಷ್ಟೇ ಮದಗಜಗಳಿದ್ದರೂ ಈ ಸಿಂಹಕ್ಕೆ ಸಾಟಿಯೇ ಮಾವ. ದುರ್ಯೋಧನ ಈಗ ಕೃಷ್ಣನ ಸಂಧಾನಕ್ಕೆ ಒಪ್ಪುವುದೋ ಅಥವಾ? ದುರ್ಯೋಧನ ಮರೆತೆಯ? ನನ್ನ ಬಹುಶಃ ಮರೆತಿರಬಹುದೇನೋ. ದುರ್ಯೋಧನ, ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಬಂದವನಲ್ಲಯ್ಯ. ದುರ್ಯೋಧನ ಅವನು ಶಾಂತಿ ಸಂಧಾನಕ್ಕಾಗಿ ಬಂದವನಲ್ಲ. ಆಗಿದ್ದ ಪಕ್ಷದಲ್ಲಿ ಕುರುಕುಲ ತಿಲಕ ಚರರಂಕಮಲ್ಲ ಈ ಕುರು ಸಾರ್ವಭೌಮನ ಆತಿಥ್ಯವನ್ನು ತೃಣೀಕರಿಸಿ ದುರ್ಯೋಧನ
ನನಗೇಳಲಾಗದು. ಆ ಕಾಸಿಯ ಪುತ್ರ ವಿದುರನ ಮುರುಕು ಚೋಪಡಿಯನ್ನು ಆಶ್ರಯಿಸುತ್ತಿದ್ದನೆ ಕೌರವೇಶ್ವರ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯದ ನೆಪದಿಂದ ವಂಚಿತರಾಗಿ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ದುರ್ಯೋಧನ? ಮಾವ, ಆ ಕೃಷ್ಣನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ? ದುರ್ಯೋಧನ, ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಕ್ಷತ್ರಿಯರನ್ನು ನಿರ್ಮಿಸಲು ನಿರ್ನಾಮ ಮಾಡದಂತೆ ಭರತ ಕಂಡ ವರ್ಷದಲ್ಲಿ ಅವತರಿಪನು. ಏಕೆ ಮರೆತೆಯ? ನನಗೇಕೋ ಪದೇ ಪದೇ ನೀನು ಮರೆತಿರುವನಂತೆ ಆಡುತ್ತಿದ್ದೀಯೋ? ಮರೆತೆಯೋ? ಒಂದು ತಿಳಿಯದು ದುರ್ಯೋಧನ, ಒಂದು ತಿಳಿಯದು. ಶಿಶುಪಾಲ, ಜರಾಸಂಧ ನಿನಗೆ ಎಂತ ಮಿತ್ರರಾಗಿದ್ದರು ದುರ್ಯೋಧನ. ಕಾರಣವಿಲ್ಲದೆ ಅವರನ್ನೇ ಧ್ವಂಸಗೊಳಿಸಿದನು. ಉಗ್ರ ದುರ್ಯೋಧನ ಕಂಸನನ್ನು ಒಡಿಸಿ ಅರುಳು ಮರುಳು ಉಗ್ರ ಸೇನನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ರಾಜಲಕ್ಷ್ಮಿಯನ್ನು ವಶಕ್ಕೆ ಪಡಿಸಿಕೊಂಡವನು. ಅಂತವನಿಗೆ ಇಲ್ಲಿ ಮನ್ನಣೆಯೇ ದುರ್ಯೋಧನ, ಮನ್ನಣೆಯೇ. ಹಾಗಾದರೆ ಅಂದು ನನ್ನ ದ್ವಾರಕ್ಕೆ ಕಳಿಸಿದ್ದು ಹೇತಕ್ಕಾಗಿ ಮಾವ? ಅದಕ್ಕೊಂದು ಈ ದುರ್ಯೋಧನನು ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯ ಬೇಡುವುದು ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನು ಆ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಆಗ ಆ ಕೃಷ್ಣನಿಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಿತ್ತಲ್ಲವೇ? ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನಲ್ಲವೇ ಕೌರವೇಶ್ವರ? ಮಾವ, ದುರ್ಯೋಧನ ಕೃಷ್ಣನ ಮೇಲಿನ ಕೋಪದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಲ್ಲವೇ? ನನ್ನ ಸೋದರಳಿಯನ ಬಾಯಲ್ಲಿ ಪಾಂಡವರ ಮೇಲೆ ಪ್ರೀತಿ, ವಿಶ್ವಾಸ, ಕರುಣೆ, ಛಲದಂಕ ಮಲ್ಲನ ಮೈಯಲ್ಲಿ ನಾ ನೋಡುತ್ತಿರುವ ಮೊದಲನೇ ಪ್ರೀತಿ. ದುರ್ಯೋಧನ, ಪಾಂಡವರು ಕೃಷ್ಣನ ಆಜ್ಞಾಧಾರಕರಯ್ಯ. ಅವರನ್ನು ಆ ಕೃಷ್ಣ ಪರಮಾತ್ಮನಿಂದ ಬೇರ್ಪಡಿಸಲಾಗದು. ಏಕೆ ದುರ್ಯೋಧನ, ಏಕೆ? ಮರೆತೆಯ ದುರ್ಯೋಧನ? ನೀ ಮರೆತಿರಬಹುದು, ನಾ ಮರೆತಿಲ್ಲ. ನೀನು ಅವರಿಗೆ ಆಶ್ರಯವನ್ನು ಕೊಟ್ಟದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ದುರ್ಯೋಧನ, ಸಮಾಧಾನ. ಪಗಡೆಯಾಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು ಕೌರವೇಶ್ವರ? ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಪುರುರಾಜ ಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜನಲ್ಲಿಡುವುದು ನಿನಗೆ ಉಚಿತವೇ ಕೌರವೇಶ್ವರ? ದುರ್ಯೋಧನ, ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದಾರೆ. ರಣರಂಗದಲ್ಲಿ ಓಡಾಡಿ ವಿಜಯಲಕ್ಷ್ಮಿಯನ್ನು ಒಲಿಸಿಕೊಳ್ಳಲಿ. ಮೇಲಿಂದ ಮೇಲೆ ದೇಹಿ ಎನ್ನುವ ವೃತ್ತಿ ಏಕೆ ಕೌರವೇಶ್ವರ? ವೃತ್ತಿ ಏಕೆ? ಸರಿಯಾಗಿ ಹೇಳಿದೆ ಸೌಭಲ ರಾಜ. ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ, ಬಾರಿಗೂ ಸಂಧಾನ ನೆಪವೊಡ್ಡುತ್ತಿರುವ ಆ ಕೃಷ್ಣನಿಗೆ ಈ ಕುರುಕ್ಷೇತ್ರದಲ್ಲಿ ತಕ್ಕ ಶಾಸ್ತಿಯನ್ನೇ ಮಾಡಬೇಕು ದುರ್ಯೋಧನ. ಆಗಲಿ ಮಾವ,
ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ನಡೆ ಮಾವ, ಹೋಗೋಣ. ನಡೆ ದುರ್ಯೋಧನ, ನಡೆ ನಡೆ. ಈ ಕುರುಕ್ಷೇತ್ರದಲ್ಲಿ ನಿನಗೆ ಸರಿಯಾದ ಕೊಳ್ಳಿಯನ್ನು ಇಟ್ಟಿರುವೆ. ನಡೆ ಗುರುಕುಲದ ಕೀಟವೇ, ನಡೆ. ಮಾತು ಮಾತಿಗೂ ಮಾತು ಮಾತಿಗೂ ಹಿರಿಯನೆಂಬ ಗೌರವ, ಮಾವನೆಂಬ ಪ್ರೀತಿ ಇಲ್ಲದೆ ಶಕುನಿ ಶಕುನಿ ಎಂದು ಏಕವಚನದಲ್ಲಿ ಸಂಬೋಧಿಸುತ್ತಿರುವೆಯಲ್ಲ. ಶಕುನಿ ಎಂಬ ಮೂರಕ್ಷರ ಪದದ ಅರ್ಥವನ್ನು ತಿಳಿದಿರುವೇನೋ ಮೂಢ. ನಡೆ. ಶ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರುವಂಶವನ್ನೇ. ಶಕುನಿಯಿಂದ ನಿರ್ನಾಮ, ಕುರುವಂಶ ಶಕುನಿಯಿಂದ ನಿರ್ನಾಮ. ಅಧಿಕಾರದ ಮದವಿದೆ ಎಂದು ಕೊಟ್ಟು ತೆರೆಯುತ್ತಿರುವೇನೋ ಮೂಢ. ಮದಗಜದ ಅಧಿಕಾರವನ್ನ ಹೇಗೆ ಇಳಿಸಬೇಕೆಂಬ ಚಾಣಾಕ್ಷತನವನ್ನು ಕಲಿತಿಯೇ ಇಲ್ಲಿ ಬಂದಿರುವುದು. ಎಷ್ಟು ದಿನ ತಾನೇ ಈ ನಿನ್ನ ಅಧಿಕಾರ ಅಧಿಕಾರ. ದುರ್ಯೋಧನ, ಅಧಿಕಾರ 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 ಮೆಲೆಯುವೆ. ಇವನಿಗೆ ಬಲಿಯ ಕೊಟ್ಟು ಅಧಿಕಾರ ಅಧಿಕಾರ. ಅಧಿಕಾರ ಮನದಿಂದ ಕೊಟ್ಟಿ ಮೆರೆಯುವೆ. ನಿಮ್ಮನಿಗೆ ಬಲಿಯ ಕೊಟ್ಟು ನಾನು ಹೇಳಿ ಬ್ರಹ್ಮನ ತಪ್ಪು. ಅಧಿಕಾರ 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 ಈ ಮನುಷ್ಯ ಮೂಲತನ
ಅಧಿಕಾರ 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 ಜೀವನಿಗೆ ಬರೆದು ಕೊಟ್ಟು ನಾನು ವಾಸುದೇವ, ಕಾಪಾಡು ತಂದೆ, ಕಾಪಾಡು. ಮೊರೆ ಕೇಳಿ ಬಾರಯ್ಯ, ಮೊರೆ ಕೇಳಿ ಪರಮಾತ್ಮ ವಾಸುದೇವ ಶ್ರೀಹರಿ. ಹೊರಗೇಣಿ ಬಾರಯ್ಯ, ನೀ ಸೌರಿ ಹೊರಗೇಣಿ ಬಾರಯ್ಯ. ಸುತ್ತಿಲೋಲ ವಾರಿದ ಮಾಲ ಕೃಷ್ಣ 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 ವಾಸುದೇವ ಶ್ರೀಹರಿ. ಗೋಪಿಲೋಲ ವಾರಿದ ಮಾಲ ಹೊರಗುಣಶೀಲ ವಸುದೇವ ಬಾಲ. ಹೊರಗುಣಶೀಲ ವಸುದೇವ ಬಾಲ. ಮೊರೆ ಕೇಳಿ ಬಾರಯ್ಯ, ನೀ ಸೌರಿ ಮೊರೆ ಕೇಳಿ ಬಾರಯ್ಯ. ಪರಮಾತ್ಮ ವಾಸುದೇವ ಶ್ರೀಹರಿ. ಬನ್ನಿಸಲು ಬಹುದೇ ನಿನ್ನೆಯ ಲೀಲ ಕೃಷ್ಣ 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 ಪರಮಾತ್ಮ ವಾಸುದೇವ. ಬನ್ನಿಸಲು ಬಹುದೇ ನಿನ್ನೆಯ ಲೀಲ, ನೀಲದ ನೇತ್ರನ ವಸುದೇವ ಬಾರಯ್ಯ. ನೀಲದ ನೇತ್ರನ ವಸುದೇವ ಬಾರಯ್ಯ. ಮೊರೆ ಕೇಳಿ ಬಾರಯ್ಯ, ನೀ ಸೌರಿ ಮೊರೆ ಕೇಳಿ ಬಾರಯ್ಯ. ಎನ್ನ ಮೊರೆ ಕೇಳಿ ಬಾರಯ್ಯ, ಎನ್ನ ಮೊರೆ ಕೇಳಿ ಬಾರಯ್ಯ. ಪರಮಾತ್ಮ, ನಾನು ಮಾಡಿದ ಕರ್ಮದ ಫಲವು ಇಂದಿಗೆ ವಿಶೇಷವಾಗಿರುವುದು. ಪರಮ ಪುರುಷೋತ್ತಮನು ಎಂದಿಗೆ ನನ್ನ ತಲೆಯ ಮೇಲೆ ಅಭಯಸ್ತ್ರವನ್ನು ನೀಡುವನು ಕಾಣೆ. ಪರಮ ಪುರುಷೋತ್ತಮನು ಆ ದುರ್ಯೋಧನನ ಸಭೆಗೆ ಹೋಗುತ್ತಿರುವನಲ್ಲ, ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವುದೇ ಇರುವನೇ. ಪರಮಾತ್ಮ, ಬೇಗನೆ ನಿನ್ನ ದರ್ಶನ ಭಾಗ್ಯ ನೀಡಬೇಕೆಂದು ಬೇಡಿಕೊಳ್ಳುವೆನು.
ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ವಿದುರ, ನಿನಗೆ ಮಂಗಳವಾಗಲಿ. ವಿದುರ, ನಾನು ಮಾರ್ಗಾಯಾಸದಿಂದ ಬಹಳ ದಣಿದು ಬಂದಿರುವೆನು. ನನಗೇನಾದರೂ ಆಹಾರವಿದ್ದರೆ ಕೊಡು. ಪರಮಾತ್ಮ, ಕಣ್ಣಾರ ಕಂಡೆನೋ. ಪರಮಾತ್ಮ, ವಿದುರ, ಕಣ್ಣಾರ ಕಂಡೆನೋ. ಸುರಪಾದರ ನೀನು, ಪಾದರ ನೀನು, ಕಣ್ಣಾರ ಕಂಡೆನೋ. ಪರಮಾತ್ಮ, ಸುರಸನಗಾಗಿ ಬಂದೆ ಪಾದರ ನೀನು, ಕಣ್ಣಾರ ಕಂಡೆನೋ. ಪಾಮಲಾಗೆ ತಡೆಯ, ಕಾಮಿದಾಗ ಗಿರಿಯ, ಪ್ರೇಮ ಮೂರ್ತಿಯರಿಯ. ಪಾಮಲಾಗೆ ತಡೆಯ, ಕಾಮಿದಾಗ ಗಿರಿಯ, ಪ್ರೇಮ ಮೂರ್ತಿಯರಿಯ. ಮಧುರ ಭೋಗದ ಕೈನಾದ ಕೈಂಜನ. ಕೋಟಿ ಕೈಲಾಸನ ವರಿತ. ಪರಮಾತ್ಮ, ಕೋಟಿ ಕೈಲಾಸನ ವರಿತ, ಪಾಪನಾಶ ಪರಿಪಾಲಕನೇ. ಪಾಪನಾಶ ಪರಿಪಾಲಕನೇ. ಕೋಟಿ ಸೂರ್ಯ ಪ್ರಕಾಶದಿ ಹೊಳೆಯುವ. ಪರಮಾತ್ಮ, ಕೋಟಿ ಸೂರ್ಯ ಪ್ರಕಾಶದಿ ಹೊಳೆಯು. ಕೋಮಲಾಗದರಿಯ, ಕಾಮಿತಾಗದರಿಯ, ಪ್ರೇಮ ಮೂರ್ತಿಯರಿಯ. ಕೋಮಲಾಗದರಿಯ, ಕಾಮಿತಾಗದರಿಯ, ಪ್ರೇಮ ಮೂರ್ತಿಯರಿಯ. ಮಧುರ ಮೋಗಕ ಕೈನಾರ ಕಂದನ. ಸುರಪಾದರದಿಂದ ಆಧಾರದಿಂದಲೇ ಕೈನಾರ ಕಂದನ. ಪರಮಾತ್ಮ, ವಿದುರ, ಸಕಲ ಲೋಕಗಳನ್ನು ಪರಮಾತ್ಮ ವಿದುರ, ನಿನ್ನ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನೆಲ್ಲ ಪಾಲಿಸುತ್ತಿರುವ ಅನುಸರುಪಿಯಾದ ನಿನಗೆ ಅನುಸರುಪಿಯಾದ ನಾನು ತಾನೇ ಏನು ಕೊಡಲು ಬಲ್ಲೆನು ದೇವ? ಭಕ್ತ ಶಿರೋಮಣಿ, ನಾನೇನೋ ಮಾರ್ಗಾಯಾಸದಿಂದ, ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಸಭೆಗೆ ತೆರಳುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಸವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆದುಕೊಂಡು ಬಂದಿದೆ. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ಕೊಡವಿಯೊಳ್ ಭಕ್ತ ಶಿರೋಮಣಿ ನೀನೆ. ವಿದುರ, ಕೊಡವಿಯೊಳ್ ಭಕ್ತ ಶಿರೋಮಣಿ ನೀನೆ. ಕೊಡವಿಯೊಳ್ ಭಕ್ತ ಶಿರೋಮಣಿ ನೀನೆ. ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ, ಪರಮಾತ್ಮ, ಭಕ್ತಿಯ ಪಾದ
ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಸದಿ ವಿದುರ ಭಕ್ತಿಯ ಪಾಸದಿ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಸದಿ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಸದಿ ಚಿತ್ತವನ್ನೊಲಿಸದೆ ಎತ್ತ ಪೋದರು ಮನ ಇತ್ತಲೆ ಬರ್ಬೋದು ಎತ್ತ ಪೋದರು ಮನ ಇತ್ತಲೆ ಬರ್ಬೋದು ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಇದರ ಪರಮಾತ್ಮ ಸತ್ತನೆಂದೆನಿಸಿದ ಮತ್ತ ಸುಯೋಧನ ಇದರ ಸತ್ತನೆಂದೆನಿಸಿದ ಮತ್ತ ಸುಯೋಧನ ಸತ್ತನೆಂದೆನಿಸಿದ ಸತ್ತನೆಂದೆನಿಸಿದ ಮತ್ತ ಸುಯೋಧನ ಸತ್ತನೆಂದೆನಿಸಿದ ಮತ್ತ ಸುಯೋಧನ ಸತ್ತನೆಂದೆನಿಸಿದ ಮತ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ ಬಿಡು ಬಿಡು ಬಲ್ಲೆ ನಿನಯ ಮನವ ಬಿಡು ಬಿಡು ಬಲ್ಲೆ ನಿನಯ ಮನವ ವಿದುರ ಸರ್ವದಾ ನನ್ನನ್ನೇ ಧ್ಯಾನಿಸುತ್ತಾ ಸುಮಾರು 40 ವರ್ಷಗಳಿಂದ ಇದೇ ಕುಟೀರದಲ್ಲಿ ವಾಸ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳೆಲ್ಲವನ್ನು ತ್ಯಜಿಸಿ ಕಾಮ ಕ್ರೋಧಗಳಿಗೆಡೆ ಮಾಡಿಕೊಡುವ ಆಹಾರ ಪದಾರ್ಥಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯನೆ ಪರಮಾತ್ಮ ವಿದುರ ಅದು ಹಾಗಿರಲಿ, ನನಗೇನಾದರೂ ಆಹಾರವಿದ್ದರೆ ಕೊಡು. ಪರಮಾತ್ಮ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು ಕ್ಷೀರವೇ? ನನಗೆ ಬೇಕಾದ ಆಹಾರವೇ ಅದು. ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ಸಾರವು ನನಗಿನ್ನೂ ನೆನಪಿನಲ್ಲಿದೆ. ಶಬರಿಯು ಭಕ್ತಿಯಿಂದ ಕಚ್ಚಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯೂ ನನಗಿನ್ನೂ ನೆನಪಿನಲ್ಲಿದೆ. ಬಹುದಿನಗಳಿಂದಲೂ ಆ ತರಹದ ಆಹಾರವನ್ನೇ ನಾನು ಹುಡುಕುತ್ತಿದ್ದೆನು. ಈಗ ನಿನ್ನಲ್ಲಿರುವ ಕ್ಷೀರವು ಅದೆಲ್ಲಕ್ಕಿಂತಲೂ ಉತ್ತಮವಾದ್ದಲ್ಲವೇ ವಿದುರ? ಎಲ್ಲಿ ಅದನ್ನೇ ಕೊಡು ನೋಡೋಣ. ದೇವ ಏನು ಹೇಳಲಿ, ಇದ್ದ ಹಾಲನ್ನು ಈಗ ತಾನೇ ನಿಮಗೆ ಅರ್ಪಿಸಿ ನಾನೇ ಕುಡಿದು ಬಿಟ್ಟೆನಲ್ಲ ಪರಮಾತ್ಮ. ವಿದುರ, ನನಗರ್ಪಿಸಿದೆಯಾ? ನನಗರ್ಪಿಸಿದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಇರಬೇಕಲ್ಲವೇ? ಎಲ್ಲಿ ಅದನ್ನೇ ಕೊಡು ನೋಡೋಣ. ಪರಮಾತ್ಮ ನಿಮ್ಮ ನಾಲಿಗೆಯು ನೆನೆಯುವಷ್ಟಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ನಿನ್ನ ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಹಾಲಿಲ್ಲವೆನ್ನುತ್ತಿರುವೆಲೆ ಅಲ್ಲ. ಎಲ್ಲಿ ಅಲ್ಲಿ ನೋಡು. ಪರಮಾತ್ಮ ಧನ್ಯನಾದೆ.
ವಹಿಸಿ ಬಂದು ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆಯೇ ದೇವ. ನಿನ್ನ ಮಹಿಮೆಯನ್ನು ನಾನು ಎಷ್ಟು ತಾನೇ ಕೊಂಡಾಡಲಿ ದೇವ, ಎಷ್ಟು ತಾನೇ ಕೊಂಡಾಡಲಿ. ವಿದುರ, ನಾನೀಗಲೇ ನನ್ನ ಸೋದರತ್ತೆಯಾದ ಕುಂತಿದೇವಿಗೆ ಒಂದು ರಹಸ್ಯವಾದ ವಿಚಾರವನ್ನು ತಿಳಿಸಿ ನಂತರ ದುರ್ಯೋಧನ ಸಭೆಗೆ ತೆರಳುವೆನು. ನೀನು ಸಹ ಅಲ್ಲಿಗೆ ಬಾ, ಅಲ್ಲಿ ನಡೆಯುವ ವಿಚಿತ್ರವನ್ನು ನೀನು ನೋಡುವೆಯಂತೆ. ಆಗಬಹುದು ಪರಮಾತ್ಮ. ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ ದೇವ. ನಿನ್ನನ್ನು ಪಡೆದ ದೇವಕಿಯರೇ ಧನ್ಯರು. ಜಗದೋ ಧಾರಣ ಆಡಿಸಿದ ಸೋರೆ ಜಗದೋ ಧಾರಣ. ಪರಮಾತ್ಮ ಶ್ರೀಹರಿ ಆಡಿಸಿದಳು ಸೋರೆ ಜಗದೋ
ಯುಗ